ಮಸಾಲೆ ದೋಸೆ. ದೋಸೆ ದೋಸೆ ಮಸಾಲೆ ದೋಸೆ, ಹೆಂಚಿನ ಮೇಲೆ ಚುಯ್ ಚುಯ್ ದೋಸೆ, ಅಮ್ಮನು ಹುಯ್ಯುವ ಹೂವಿನ ದೋಸೆ, ಅಚ್ಚುಮೆಚ್ಚಿನ ತುಪ್ಪದ ದೋಸೆ. ಹಿಟ್ಟನು ಸೌಟಲಿ ಸರ್ರನೆ ಹುಯ್ಯಲು, ಕರ್ರನೆ ಹೆಂಚಲಿ ಬೆಳ್ಳಿಯ ದೋಸೆ. ಕಂಡರೆ ಕುಣಿವುದು ಅಪ್ಪನ ಮೀಸೆ, ತಂಗಿಗೂ ನನಗೂ ಬಲು ಆಸೆ. ಮಿರುಗುವ ಬಿಸಿ ಬಿಸಿ ಪಲ್ಯದ ದೋಸೆ, ಮೇಲೊಂದಿಷ್ಟು ಬೆಣ್ಣೆಯ ಪೂಸೆ, ಘಮ ಘಮ ಪರಿಮಳ ಸೂಸುವ ದೋಸೆ, ಮೆಲ್ಲನೆ ಮೆಲ್ಲುವ ದುಂಡನೆ ದೋಸೆ. ಇಷ್ಟಪಟ್ಟು ಎಷ್ಟೇ ತಿಂದರೂ ಇಷ್ಟ ತೀರದ ಪುಷ್ಟಿಯ ದೋಸೆ. ಹೊಟ್ಟೆ ಮೀರಿ ಬಕ ಬಕ ತಿಂದರೆ ಅರಗದೆ ಕರಗದೆ ಕಾಡುವ ದೋಸೆ. ಟಿ.ಎಸ್. ನಾಗರಾಜ ಶೆಟ್ಟಿ. ಅಭ್ಯಾಸ: ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ದೋಸೆ ಚುಯ್ ಚುಯ್ ಎಂದು ಯಾವುದರ ಮೇಲೆ ಸದ್ದು ಮಾಡುತ್ತದೆ? ದೋಸೆ ಚುಯ್ ಚುಯ್ ಎಂದು ಹೆಂಚಿನ ಮೇಲೆ ಸದ್ದು ಮಾಡುತ್ತದೆ. ಅಮ್ಮ ಯಾವ ದೋಸೆ ಹುಯ್ಯುವಳೋ? ಅಮ್ಮ ಹೂವಿನ ದೋಸೆ ಹುಯ್ಯುವಳೋ? ಕರ್ರನೆಯ ಹೆಂಚಿನಲ್ಲಿ ಎಂತಹ ದೋಸೆ ಸಿದ್ಧವಾಗುತ್ತದೆ? ಕರ್ರನೆಯ ಹೆಂಚಿನಲ್ಲಿ ಬೆಳ್ಳಿಯ ದೋಸೆ ಸಿದ್ಧವಾಗುತ್ತದೆ. ದೋಸೆ ಕರಗದೆ ಕಾಡುವುದು ಯಾವಾಗ? ಹೊಟ್ಟೆ ಮೀರಿ ಬಕಬಕ ತಿಂದರೆ ದೋಸೆ ಕರಗದೆ ಕಾಡುವುದು. ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ಸೂಕ್ತ ಪದಗಳಿಂದ ಆರಿಸಿ ತುಂಬಿರಿ. ಹಿಟ್ಟಿನ ಸೌಟಲಿ ಸರ್ರನೆ ಹುಯ್ಯಲು, ಮೇಲೊಂದಿಷ್ಟು ಬೆಣ್ಣೆಯ ಪೂಸೆ, ಮೆಲ್ಲನೆ ಮೆಲ್ಲುವ ದುಂಡನೆ ದೋಸೆ, ಇಷ್ಟ ತೀರದ ಪುಷ್ಟಿಯ ದೋಸೆ. ಕೆಳಗಿನ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬಳಸಿ ವಾಕ್ಯ ರಚನೆ ಮಾಡಿರಿ. ಪರಿಮಳ: ಮಲ್ಲಿಗೆ ಹೂವು ಘಮಘಮ ಪರಿಮಳ ಬೀರುತ್ತದೆ. ಅಚ್ಚುಮೆಚ್ಚು: ನನಗೆ ಅಮ್ಮನೆಂದರೆ ತುಂಬಾ ಅಚ್ಚುಮೆಚ್ಚು. ಭಾಷಾ ಚಟುವಟಿಕೆ: ಕೆಳಗಿನ ಪದಗಳಿಗೆ ನಕಾರಾತ್ಮಕ ರೂಪ ಕೊಡಿರಿ. ಅರಗಿತು, ಅರಗಲಿಲ್ಲ. ಕುಣಿಯಿತು, ಕುಣಿಯಲಿಲ್ಲ. ಮಿರುಗಿತು, ಮಿರುಗಲಿಲ್ಲ. ಸೂಸಿತು, ಸೂಸಲಿಲ್ಲ. ತಿಂದರು, ತಿನ್ನಲಿಲ್ಲ. ಮಾದರಿಯಂತೆ ಕೆಳಗಿನ ಪದಗಳಿಗೆ ಇರುವ ಭಿನ್ನ ಅರ್ಥಗಳನ್ನು ಬರೆಯಿರಿ. ಕಳೆ, ಕಾಂತಿ ಅಥವಾ ಕಸ. ಕುಣಿ, ನೃತ್ಯ ಅಥವಾ ಗುಂಡಿ. ಅರಗು, ಜೀರ್ಣವಾಗು ಅಥವಾ ಒಂದು ದ್ರವ್ಯ. ಕಾಡು, ಅರಣ್ಯ ಅಥವಾ ತೊಂದರೆ ಕೊಡು. ಮಾದರಿಯಂತೆ ಕೆಳಗಿನ ಪದಗಳ ಅರ್ಥ ವ್ಯತ್ಯಾಸ ಗುರುತಿಸಿ. ಕೊಡು, ನೀಡು. ಕೋಡು, ಕೊಂಬು. ಬಿಸಿ, ಕಾವು. ಬೀಸಿ, ಬಿಸಾಕು. ಹಂಚು, ವಿತರಿಸು. ಹೆಂಚು, ಕಾವಲಿ. ಮಿರುಗು, ಹೊಳೆ. ಮರಗು, ಅನುಕಂಪ. ಮಾದರಿಯಂತೆ ಬಿಡಿ ಅಕ್ಷರಗಳನ್ನು ಅರ್ಥವತ್ತಾಗಿ ಜೋಡಿಸಿ ಬರೆಯಿರಿ. ಸಿ, ಸೆ, ಬಿ, ದೋ. ಬಿಸಿ ದೋಸೆ. ಗ, ತಂ, ಳಿ. ತಂಗಾಳಿ. ಸಿ, ರು, ಬಿ, ನಿ. ಬಿಸಿ ನೀರು. ಹಿ, ನು, ಸಿ, ಜೆ. ಸಿಹಿ ಜೇನು. ವ, ಸ, ಶ, ಹೋ. ಹೊಸ ವರ್ಷ. ಪದಬಂಧ: ಎಡದಿಂದ ಬಲಕ್ಕೆ. ಪುಷ್ಪದ ಇನ್ನೊಂದು ಹೆಸರು ಸುಮ. ಸಾಮಾನ್ಯ ರಜಾದಿನ ರವಿವಾರ. ಬಾಣದ ಹೆಸರು ಗೊತ್ತಾ? ಶರ. ಕಾಶ್ಮೀರದ ಜನಪ್ರಿಯ ಹಣ್ಣು ಸೇಬು. ತಾಯಿಯ ಮನೆ ಇದು ತವರು. ಮೇಲಿನಿಂದ ಕೆಳಕ್ಕೆ. ಗಿಡವಲ್ಲದ್ದು ಮರ. ಈ ದೇಶದಲ್ಲಿ ಇಲ್ಲದಿದ್ದರೆ ವಿದೇಶ. ಗಾಯವಾದರೆ ಸುರಿಯುತ್ತದೆ ರಕ್ತ. ಗಾಂಧೀಜಿಯವರನ್ನು ದೇಶ ಗುರುತಿಸಿದ್ದು ಹೀಗೆ: ರಾಷ್ಟ್ರಪಿತ. ಧನ್ಯವಾದಗಳು. ಡೋಂಟ್ ಫಾರ್ಗೆಟ್ ಟು ಸಬ್ಸ್ಕ್ರೈಬ್.